ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ವೆಲ್ಕಮ್ ಟು ಮೈ ಚಾನಲ್ ಅಸ್ಟ್ರೋ ಕನ್ನಡಿಗ. ಎಸ್ ಫ್ರೆಂಡ್ಸ್, ಇಲ್ಲೊಬ್ಬರು ಮೋಸ್ಟ್ಲಿ ನ್ಯೂಮರಾಲಜಿಸ್ಟ್ ಅಂತ ಕಾಣಿಸುತ್ತೆ, ಒಂದು ಹ್ಯಾಂಡನ್ನ ಕಳಿಸ್ಕೊಟ್ಟಿದ್ದಾರೆ. ಬಹಳ ದಿನಗಳಿಂದ ಗ್ರೂಪಲ್ಲಿ ಕಳಿಸ್ತಾ ಇದ್ದರು, ಸೊ ಹಾಗಾಗಿ ನನ್ನ ವಾಟ್ಸಪ್ ಗ್ರೂಪಲ್ಲಿ ತುಂಬ ಸರಿ ಕಳಿಸಿದರು. ಸೊ ವಾಟ್ಸಪ್ ಗ್ರೂಪ್ಗೆ ನೀವು ಸಹ ಜಾಯ್ನ್ ಆಗ್ಬೇಕಾ? ನನ್ನ ಒಂದು ಚಾನಲ್ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಇದೆ, ಸೊ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ, ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಬೆಲ್ ಬಟನ್ನ ಒತ್ತಿ, ಹಾಗೂ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಬನ್ನಿ ಫ್ರೆಂಡ್ಸ್, ನೋಡಿ ಈ ಒಂದು ಕೈಯಲ್ಲಿ ನಮಗೆ ಸ್ಪೆಷಲಾಗಿ ಏನು ಕಾಣಿಸ್ತಾ ಇದೆ ಅಂದರೆ, ನೋಡಿ, ಸ್ಟ್ರೈಟಿಶ್ ಹೆಡ್ಲೈನ್ ಮತ್ತು ಹೆಡ್ಲೈನ್ಗೂ ಮತ್ತು ಲೈಫ್ ಲೈನ್ ನಡುವೆ ಸಂಪರ್ಕ ಇಲ್ಲದೇ ಇರೋದನ್ನು ಕಾಣಿಸುತ್ತೆ. ಹೆಡ್ಲೈನು ಮತ್ತು ಲೈಫ್ ಲೈನ್ ನಡುವೆ ಸಂಪರ್ಕ ಇಲ್ಲದಿಲ್ಲ ಅಂದರೆ ಇವರ ಲೈಫ್ ಹೇಗಿರುತ್ತಪ್ಪ ಅಂದರೆ, ಸ್ವಲ್ಪ ಲೈಫೇ ಒಂಥರ ಇರುತ್ತೆ, ಬಟ್ ಇವರ ಆಲೋಚನೆಯೇ ಒಂಥರ ಇರುತ್ತೆ. ಯಾವಾಗೂ ಇವರು ಒಂದು ಸ್ವಾತಂತ್ರ್ಯವನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾರ ಒಂದು ಕಟ್ಟುಪಾಡಿಗೆ ಒಳಪಡೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಇವರು ಜೀವನ ಮತ್ತು ಇವರ ಒಂದು ಯೋಚನೆ ಎರಡೂ ಭಿನ್ನವಾಗಿರುತ್ತೆ. ಇವರ ಜೀವನ ಒಂದು ರೀತಿ ಇದ್ದರೆ ಇವರ ಆಲೋಚನೆಗಳು ಇನ್ನೊಂದು ರೀತಿ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎಷ್ಟೋ ಸಾರಿ ಲೈಫ್ಗೆ ಕನೆಕ್ಟೆಡ್ ಆಗಿರಲ್ಲ ಅಂದರೆ ರಿಲೇಟಿವ್ಸ್ಗೆ ಮತ್ತು ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಎಷ್ಟೋ ಸಾರಿ ಇವರು ಅನ್ಅವೈಲೇಬಲ್ ಆಗಿರ್ತಾರೆ ಅಂತ ಹೇಳ್ಬೋದು. ಅಗತ್ಯ ಬಿದ್ದಾಗ ಫ್ಯಾಮಿಲಿಗೆ ಅಗತ್ಯ ಬಿದ್ದಾಗ ಇವರು ಸಪೋರ್ಟ್ ಬರಲ್ಲ, ಇವ್ರಿಗೆ ಅಗತ್ಯ ಬಿದ್ದಾಗ ಫ್ಯಾಮಿಲಿ ಸಪೋರ್ಟ್ಗೆ ಸ್ವಲ್ಪ ಬರೋದು ಸ್ವಲ್ಪ ಕಷ್ಟ ಇರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಇದು ಯೂಶ್ವಲ್ಲಾಗಿ ಆಗುವಂಥದ್ದು. ಸೊ ನೆಕ್ಸ್ಟ್ ಬಂದು ಇಲ್ಲಿ ನೋಡಿ, ಹಾರ್ಟ್ಲೈನು ಸ್ವಲ್ಪ ಸ್ಟ್ರೈಟಿಶ್ ಆಗಿರೋದನ್ನು ಕಾಣಿಸುತ್ತೆ. ನೋಡಿ, ಯಾರಿಗೆ ಹಾರ್ಟ್ಲೈನು ಸ್ಟ್ರೈಟಿಶ್ ಆಗಿರುತ್ತೆ ಅವರು ಎಮೋಷನ್ಸನ್ನು ಎಕ್ಸಿಬಿಟ್ ಮಾಡೋದಿಲ್ಲ, ಹೇಳ್ಕೊಳ್ಳೋದಿಲ್ಲ. ಎಮೋಷನ್ಸನ್ನು ಹಾಗೆ ಒಂದು ಮನಸ್ಸಲ್ಲಿ ಇಟ್ಕೋತಾರೆ, ಮತ್ತು ತುಂಬ ಒಂದು ಎಮೋಷನಲ್ ಲೆಸ್ ಪರ್ಸನ್ಸ್ ಥರ ಕಾಣಿಸ್ತಾರೆ ಇವರು ಅಂತ ಹೇಳ್ಬೋದು. ಸೊ ಹಾಗಾಗಿ ಇವರು ಜನರು ಇವ್ರನ್ನ ತುಂಬ ಇಂಟ್ರೆಸ್ಟಿಂಗ್ ಅಂತ ಪರಿಗಣಿಸೋದಕ್ಕೆ ಕಷ್ಟ, ಬಿಡುವ ಅಂತ ಸರಿಯಾಗಿ ಎಕ್ಸ್ಪ್ಲೇನ್ ಮಾಡೋದಿಲ್ಲ ಅಂತ. ಕಷ್ಟ ಸುಖಗಳಿರಲಿ ಆತ ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದಿಲ್ಲ ಅಂತ ಜನ ಕಂಪ್ಲೇಂಟ್ ಮಾಡುವಂಥದ್ದನ್ನು ಕಾಣ್ತೀವಿ. ಸೊ ನೆಕ್ಸ್ಟ್ ಬಂದು ಇನ್ನೊಂದು ವಿಚಾರವನ್ನು ಹೇಳಬೇಕಂದ್ರೆ, ನೋಡಿ, ಇಲ್ಲಿಂದ ಹೀಗೆ ಒಂದು ಸೂರ್ಯರೇಖೆ ಇರೋದನ್ನು ಕಾಣಿಸುತ್ತೆ. ಸೂರ್ಯರೇಖೆ ಹೀಗಿದೆ, ಇಲ್ಲೊಂದು ಟ್ರಯಾಂಗಲ್ ಕ್ರಿಯೇಟ್ ಆಗಿರೋಂಥದ್ದನ್ನು ಕಾಣಿಸುತ್ತೆ. ಈ ಕಡೆ ಒಂದು ರೇಖೆ ಇದೆ, ಈ ಕಡೆ ಒಂದು ರೇಖೆ ಇರೋದನ್ನು ಕಾಣಿಸುತ್ತೆ, ಇಲ್ಲೊಂದು ರೇಖೆ ಇರೋದನ್ನು ಕಾಣಿಸುತ್ತೆ. ಇದನ್ನು ನಾವು ಸ್ಟಾರ್ ಅಂತ ಪರಿಗಣಿಸ್ಬೋದು. ಇವರು ತುಂಬ ಕೆಲವರ ವಿಚಾರಗಳಲ್ಲಿ ಬಹಳಷ್ಟು ಉತ್ತಮವಾದಂಥ ಕೌಶಲ್ಯವನ್ನು ಹೊಂದಿರೋದಂತ ಕಾಣಿಸುತ್ತೆ. ಎಷ್ಟೋ ವಿಚಾರಗಳಲ್ಲಿ ಅದ್ಭುತವಾದಂಥ ಕ್ರಿಯಾಶೀಲತೆಯನ್ನು ಸಹ ಹೊಂದಿರ್ತಾರೆ, ತುಂಬ ಸಾಫ್ಟ್ ಸ್ಪೋಕನ್ ಆಗಿರ್ತಾರೆ. ಅಂದರೆ ವಾತಾವರಣದಲ್ಲಿ ಅಂದರೆ ತಮ್ಮ ಸುತ್ತಮುತ್ತಲ ಕಷ್ಟ ನಷ್ಟಗಳಿಗೆ ಸ್ಪಂದಿಸ್ತಾರೆ. ಆದರೆ ಎಷ್ಟೋ ಸಾರಿ ಜನಗಳು ಇವರ ಕಷ್ಟ ನಷ್ಟಗಳಿಗೆ ಅಥವಾ ಫ್ರೆಂಡ್ಸ್ ಇವರ ಕಷ್ಟ ನಷ್ಟಗಳಿಗೆ ಸ್ಪಂದಿಸೋದು ಸ್ವಲ್ಪ ಡಿಲೇ ಮಾಡ್ತಾರೆ ಅಂತ ಹೇಳ್ಬೋದು. ಬಿಕಾಸ್ ಆಫ್ ಇವರು ಒಳಗಡೆಯಿಂದ ಸ್ಪಂದಿಸೋವಂಥ ಇದು ಕಂಡ್ರು ಜನಗಳಿಗೆ ಈ ಒಂದು ಫ್ಲಾಟ್ ಹೆಡ್ಲೈನ್ ಇರೋದರಿಂದ ಸರಿಯಾಗಿ ಅವರ ಸ್ಪಂದಿಸೋದನ್ನು ಒಂದು ಅರ್ಥ ಮಾಡ್ಕೊಳ್ಳಿ, ಯಾವಾಗ ಸ್ಪಂದಿಸ್ತಾರೆ ಯಾವಾಗ ಸ್ಪಂದಿಸಲ್ಲ ಅನ್ನೋದು ಜನಗಳಿಗೆ ಅಷ್ಟು ಬೇಗ ಅರ್ಥ ಆಗೋದಿಲ್ಲ ಅಂತ ಹೇಳ್ಬೋದು. ಮತ್ತು ಇಲ್ಲಿಂದ ಒಂದು ರೇಖೆ, ಈ ಒಂದು ಭಾಗ್ಯ ರೇಖೆಗೆ ಹೊಂದಿಕೊಂಡಂತೆಯೇ ಒಂದು ರೇಖೆ, ಸಾರಿ, ಸೂರ್ಯ ರೇಖೆಗೆ ಹೊಂದಿಕೊಂಡಂತೆ ಒಂದು ರೇಖೆ ಬಂದು ಗುರು ಪರ್ವತದ ಕಡೆ ಹೋಗ್ತಾ ಇರೋದನ್ನು ಕಾಣಿಸುತ್ತೆ. ಸೊ ಇದರ ಅರ್ಥ ಏನಪ್ಪ ಅಂದರೆ, ಇವರು ಮೀಡಿಯಾಸು ಅಂದರೆ ಒಂದು ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಅಥವಾ ಯೂಟ್ಯೂಬಲ್ಲಿ ಇರ್ಬೋದು, ಒಂದು ದೊಡ್ಡ ಮಟ್ಟದ ಒಂದು ಯಶಸ್ಸನ್ನು ಕಾಣುವಂಥ ಸಾಧ್ಯತೆಗಳು ಇವರಿಗೆ ಇದೆ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಒಂದು ಸ್ಥಿರ ಧನರೇಖೆಯನ್ನು ಕಾಣ್ತಿದ್ವಿ. ಸೊ ಇಲ್ಲಿ ಒಂದು ಹಾಗಾಗಿ ಇವರಿಗೆ ಹಣ ಇವರ ಕೈಯಲ್ಲಿ ಉಳಿಯುತ್ತೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ವಿಶೇಷವಾಗಿ ಕಂಡುಬರೋದೇನಪ್ಪ ಅಂದರೆ, ಇವರಿಗೆ ಭಾಗ್ಯ ರೇಖೆ ನೋಡಿ ಇಲ್ಲಿಂದ ಇಲ್ಲಿ ಬಂದಿದೆ, ಇಲ್ಲಿ ಒಂದು ಬ್ರೇಕ್ ಆಗಿ ಮತ್ತೆ ಇಲ್ಲಿಂದ ಶುರುವಾಗಿದೆ, ಮತ್ತು ಇದು ಬ್ರೇಕ್ ಆಗಿರೋದನ್ನು ಕಾಣಿಸುತ್ತೆ. ಸೊ ಹಾಗಾಗಿ ಹಣಕಾಸಿನ ಮೂಲಗಳಿದ್ದರೂ ಸಹ ಅವು ಕಾನ್ಸ್ಟೆಂಟಾಗಿ ಇವರಿಗೆ ಫಲವನ್ನು ಕೊಡೋದಿಲ್ಲ. ಎಷ್ಟೋ ಸಾರಿ ಹಣವನ್ನು ಇದ್ದಾಗ ಕೆಲವು ಸಾರಿ ತುಂಬ ಇವರ ಬರಿಗೈ ಇರೋವಂಥದ್ದು ಸಾಧ್ಯತೆಗಳನ್ನು ನಾವು ಕಾಣ್ತಾ ಇದ್ದೀವಿ ಇಲ್ಲಿ ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿಯ ಒಂದು ಶುಕ್ರ ಪರ್ವತ ಅದ್ಭುತವಾಗಿರೋದನ್ನು ಕಾಣಿಸುತ್ತೆ, ವರ್ಟಿಕಲ್ ಲೈನ್ ಸಹ ಇರೋದನ್ನು ಕಾಣಿಸುತ್ತೆ. ಇಷ್ಟೆಲ್ಲ ಒಂದು ಫ್ಯಾಮಿಲಿ ಜೊತೆ ಅಟ್ಯಾಚ್ಮೆಂಟ್ ಇರಲಿಲ್ಲ ಅಂದ್ರೂ ಸಹ ಇವರ ಒಂದು
ಜೀವನಕ್ಕೇನು ತೊಂದರೆ ಇಲ್ಲ, ಇವರು ಎಲ್ಲರ ಪ್ರೀತಿಯನ್ನು ಸಂಪಾದಿಸ್ತಾರೆ ಮತ್ತು ಎಲ್ಲರ ಜೊತೆ ಹೊಂದಿಕೊಂಡು ಹೋಗ್ತಾರೆ. ಆದರೆ ಇವರ ಒಂದು ಈ ಒಂದು ಮನೋಭಾವ ಇದೆಯಲ್ಲ, ಯಾವುದಕ್ಕೂ ಫ್ಯಾಮಿಲಿಗೆ ಅಂಟ್ಕೊಂಡಿರೋದಿಲ್ಲ, ಇವರು ಯಾವತ್ತೂ ಡಿಟ್ಯಾಚ್ಮೆಂಟನ್ನು ತುಂಬ ಇಷ್ಟಪಡ್ತಾರೆ ಅವರು ಅಂತ ಹೇಳ್ಬೋದು. ಸೊ ಅಟ್ಯಾಚ್ಮೆಂಟ್ಗಿಂತ ಡಿಟ್ಯಾಚ್ಮೆಂಟ್ ತುಂಬ ಇಷ್ಟಪಡ್ತಾರೆ ಅವರು ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಇವರ ಒಂದು ಜೀವನ ರೇಖೆ ನೋಡಿ, ಇಲ್ಲಿವರೆಗೂ ಇದೆ. ಇಲ್ಲಿಂದ ಒಂದು ರೇಖೆ ಹೀಗೆ ಹೀಗಿರೋದನ್ನು ಕಾಣಿಸುತ್ತೆ. ಸೊ ಇದರ ಒಂದು ಅರ್ಥ ಏನಪ್ಪ ಅಂದರೆ, ಲೈಫ್ ಸುಮಾರು ಒಂದು 50-60 ನಂತರ ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಉತ್ತಮವಾದಂಥ ಒಂದು ಬಾಂಧವ್ಯವನ್ನು, ಸ್ನೇಹವನ್ನು ಜನಗಳಿಂದ ಪಡೀತಾರೆ ಅಂತ ಹೇಳ್ಬೋದು. ಇಲ್ಲಿ ಒಂದು ಮೀನಿನ ಆಕೃತಿ ಸಹ ಇರೋದರಿಂದ ಇವರ ಜೀವನ 35-40 ನಂತರ ತುಂಬ ಅತ್ಯುತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಇಲ್ಲಿಂದ ಒಂದು ಭಾಗ್ಯರೇಖೆ, ಇನ್ನೊಂದು ಭಾಗ್ಯರೇಖೆ ಇರೋದರಿಂದ, ಸೊ ಚಂದ್ರಪುರದಿಂದ ಭಾಗ್ಯರೇಖೆ ಶುರುವಾಗಿ ಆಲ್ಮೋಸ್ಟ್ ಅದು ಟ್ರಾವೆಲ್ ಆಗಿದೆ. ಸೊ ಹೀಗಿದ್ದಾಗ ವ್ಯಕ್ತಿ ಅಂದರೆ ಜನಗಳ ಮೂಲಕ, ವ್ಯಾಪಾರ ನಡೆಸೋದ್ರ ಮೂಲಕ ಅಥವಾ ಒಂದು ಪಬ್ಲಿಕ್ ಸರ್ವಿಸಲ್ಲಿ ಸರ್ಕಾರದ ಕೆಲಸವನ್ನು ಮಾಡೋದ್ರ ಮೂಲಕನೂ ಹಣವನ್ನು ಗಳಿಸ್ತಾರೆ ಅಂತ ಹೇಳ್ಬೋದು. ಮತ್ತು ಹೆಬ್ಬೆರಳು ಎಸ್ ಸಾಕಷ್ಟು ಉದ್ದವಾಗಿದೆ, ಇವರು ಸ್ವಲ್ಪ ಬಗ್ಸಿದ್ದಾರೆ ಅಂತ ಕಾಣಿಸುತ್ತೆ. ಹಾಗಾಗಿ ಉತ್ತಮ ಆತ್ಮವಿಶ್ವಾಸ ಸಹ ಇರೋದನ್ನು ಕಾಣಿಸುತ್ತೆ. ಸೂರ್ಯ ಬೆರಳು ಸ್ವಲ್ಪ ಎತ್ತರವಾಗಿರೋದನ್ನು ಕಾಣಿಸುತ್ತೆ. ಸೊ ಹಾಗಾಗಿ ಇವರು ರಿಸ್ಕ್ ತೊಗೊಂಡು ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸೋಲ್ಲಿ ಸಹಕಾರಿಯಾಗಿದೆ ಇದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತಿಂದ ಬಹಳ ಇಷ್ಟ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಥ್ಯಾಂಕ್ ಯು ವೆರಿ ಮಚ್. ಹ್ಯಾವ್ ಅ ನೈಸ್ ಡೇ.